ಯಾರ ಜೊತೆ ಆಕ್ಟ್ ಮಾಡ್ಬೇಕು ಅಂದ್ರೆ ಎಸ್ ಸರ್ ಜೊತೆ, ಅದು ಸೈಡ್ ರೋಲ್ ಆದ್ರೂ ಪರವಾಗಿಲ್ಲ, ಎಸ್ ಸರ್ ಜೊತೆ ಆಕ್ಟ್ ಮಾಡ್ಬೇಕು ಅಂತ ತುಂಬಾ ಇಷ್ಟ. ಹೌದು. ಈಗ ಆಯ್ತು, ಯಶ್ ಅವ್ರದ್ದು ಯಾವ್ದಾದ್ರು ಒಂದು ಹಾಡು ಆಡ್ಬೋದಾ? ರಾಧಿಕಾ ಪಂಡಿತ್ ಅವ್ರದ್ದು, ಯಶ್ ಅವ್ರದ್ದು ಯಾವ್ದಾದ್ರು? ಕೂಡಿ ಹಿಟ್ಟ ಕನಸಿನೊಡೆಯ ಕಣ್ಣ ಮುಂದೆ ಬಂದ ಸಮಯ, ನೋಡೋ ಮಿಂಚು ಕಣ್ಗಳ ಏನೋ ಹೇಳು ಹಂಬಲ, ನನ್ನ ಲೋಕ ತುಂಬಿ ಪುಳಕ ನಿಂದೆ ಸಪ್ಪಲ, ಮೋಹ ಮೂಡಿದಾಗ ಮೋಡಕ್ಕೆ ಹೊತ್ತು ಗೊತ್ತು ಹೋಗಿ ಪಕ್ಕಕ್ಕೆ ಮಳೆಯ ಚುಂಬನ ಸಾಗರಕ್ಕೆ, ಇಷ್ಟಾದ ಮೇಲೆ ಹೃದಯಕ್ಕೆ ಅಸ್ತು ಅನ್ನೋ ಅಷ್ಟ ಪ್ರೇಮಕ್ಕೆ ಬೇಡ ಯಾವುದೇ ಹಿಂಜರಿಕೆ. ಜನಪದ ಕಲೆ ಅಂತ ಅಂದ್ರೆ ಲೈಕ್ ನನ್ಗೆ ಇಲ್ಲಿಗೆ ಬಂದ್ಮೇಲೆ ಇಂಟ್ರೆಸ್ಟ್ ಬಂದಿದ್ದು ಫೋಕ್ಸಲ್ಲಿ. ಆಕ್ಟಿಂಗ್ ಅಂದ್ರೆ ತುಂಬಾ ಚಿಕ್ಕದ್ರಿಂದನೂ ಇಷ್ಟ ಇತ್ತು. ಅಂದ್ರೆ ಟಿವಿಲೆಲ್ಲ ನೋಡಿ ನಾನು ಈ ತರ ಆಗ್ಬೇಕು, ನಾನು ಆಕ್ಟ್ ಮಾಡ್ಬೇಕು, ನಾನು ಟಿವಿಲೆಲ್ಲ ಬರ್ಬೇಕು ಅಂತ ಆಸೆ ಇತ್ತು ತುಂಬಾ. ಯಾರ ಜೊತೆ ಆಕ್ಟ್ ಮಾಡ್ಬೇಕು ಅಂದ್ರೆ ಎಸ್ ಸರ್ ಜೊತೆ, ಅದು ಸೈಡ್ ರೋಲ್ ಆದ್ರೂ ಪರವಾಗಿಲ್ಲ, ಎಸ್ ಸರ್ ಜೊತೆ ಆಕ್ಟ್ ಮಾಡ್ಬೇಕು ಅಂತ ತುಂಬಾ ಇಷ್ಟ. ಹೌದು. ಈಗ ಆಯ್ತು, ಯಶ್ ಅವ್ರದ್ದು ಯಾವ್ದಾದ್ರು ಒಂದು ಹಾಡು ಆಡ್ಬೋದಾ? ರಾಧಿಕಾ ಪಂಡಿತ್ ಅವ್ರದ್ದು, ಯಶ್ ಅವ್ರದ್ದು ಯಾವ್ದಾದ್ರು? ಕೂಡಿ ಹಿಟ್ಟ ಕನಸಿನೊಡೆಯ ಕಣ್ಣ ಮುಂದೆ ಬಂದ ಸಮಯ, ನೋಡೋ ಮಿಂಚು ಕಣ್ಗಳ ಏನೋ ಹೇಳು ಹಂಬಲ, ನನ್ನ ಲೋಕ ತುಂಬಿ ಪುಳಕ ನಿಂದೆ ಸಪ್ಪಲ, ಮೋಹ ಮೂಡಿದಾಗ ಮೋಡಕ್ಕೆ ಹೊತ್ತು ಗೊತ್ತು ಹೋಗಿ ಪಕ್ಕಕ್ಕೆ ಮಳೆಯ ಚುಂಬನ ಸಾಗರಕ್ಕೆ, ಇಷ್ಟಾದ ಮೇಲೆ ಹೃದಯಕ್ಕೆ ಅಸ್ತು ಅನ್ನೋ ಅಷ್ಟ ಪ್ರೇಮಕ್ಕೆ ಬೇಡ ಯಾವುದೇ ಹಿಂಜರಿಕೆ. ಜನಪದ ಕಲೆ ಅಂತ ಅಂದ್ರೆ ಲೈಕ್ ನನ್ಗೆ ಇಲ್ಲಿಗೆ ಬಂದ್ಮೇಲೆ ಇಂಟ್ರೆಸ್ಟ್ ಬಂದಿದ್ದು ಫೋಕ್ಸಲ್ಲಿ. ಆಕ್ಟಿಂಗ್ ಅಂದ್ರೆ ತುಂಬಾ ಚಿಕ್ಕದ್ರಿಂದನೂ ಇಷ್ಟ ಇತ್ತು. ಅಂದ್ರೆ ಟಿವಿಲೆಲ್ಲ ನೋಡಿ ನಾನು ಈ ತರ ಆಗ್ಬೇಕು, ನಾನು ಆಕ್ಟ್ ಮಾಡ್ಬೇಕು, ನಾನು ಟಿವಿಲೆಲ್ಲ ಬರ್ಬೇಕು ಅಂತ ಆಸೆ ಇತ್ತು ತುಂಬಾ. ಯಾರ ಜೊತೆ ಆಕ್ಟ್ ಮಾಡ್ಬೇಕು ಅಂದ್ರೆ ಎಸ್ ಸರ್ ಜೊತೆ, ಅದು ಸೈಡ್ ರೋಲ್ ಆದ್ರೂ ಪರವಾಗಿಲ್ಲ, ಎಸ್ ಸರ್ ಜೊತೆ ಆಕ್ಟ್ ಮಾಡ್ಬೇಕು ಅಂತ ತುಂಬಾ ಇಷ್ಟ. ಹೌದು. ಈಗ ಆಯ್ತು, ಯಶ್ ಅವ್ರದ್ದು ಯಾವ್ದಾದ್ರು ಒಂದು ಹಾಡು ಆಡ್ಬೋದಾ? ರಾಧಿಕಾ ಪಂಡಿತ್ ಅವ್ರದ್ದು, ಯಶ್ ಅವ್ರದ್ದು ಯಾವ್ದಾದ್ರು? ಕೂಡಿ ಹಿಟ್ಟ ಕನಸಿನೊಡೆಯ ಕಣ್ಣ ಮುಂದೆ ಬಂದ ಸಮಯ, ನೋಡೋ ಮಿಂಚು ಕಣ್ಗಳ ಏನೋ ಹೇಳು ಹಂಬಲ, ನನ್ನ ಲೋಕ ತುಂಬಿ ಪುಳಕ ನಿಂದೆ ಸಪ್ಪಲ, ಮೋಹ ಮೂಡಿದಾಗ ಮೋಡಕ್ಕೆ ಹೊತ್ತು ಗೊತ್ತು ಹೋಗಿ ಪಕ್ಕಕ್ಕೆ ಮಳೆಯ ಚುಂಬನ ಸಾಗರಕ್ಕೆ, ಇಷ್ಟಾದ ಮೇಲೆ ಹೃದಯಕ್ಕೆ ಅಸ್ತು ಅನ್ನೋ ಅಷ್ಟ ಪ್ರೇಮಕ್ಕೆ ಬೇಡ ಯಾವುದೇ ಹಿಂಜರಿಕೆ. ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ ನ್ಯೂಸ್ 18 ಕನ್ನಡ ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.